ಬೀದರ್ ಜಿಲ್ಲೆಯಲ್ಲಿ ನಿನ್ನೆ ಸುರಿದ ಧಾರಾಕಾರ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. ಮರಕಲ ಗ್ರಾಮದಲ್ಲಿ 2 ಅಂಗನವಾಡಿ ಕೇಂದ್ರದಲ್ಲಿ ಅವಘಡ ನಡೆದಿದೆ. ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರಿಗೆ ನೀಡುವ ಆಹಾರ ಪದಾರ್ಥಗಳಾದ ಪುಷ್ಟಿ, ಬೆಲ್ಲ, ಅಕ್ಕಿ, ಉಪ್ಪಿಟ್ಟು ಮಿಕ್ಸ್, ಕಡಲೆಬೇಳೆ ಹಾನಿಗೊಳಗಾಗಿದೆ. 1 ತಿಂಗಳ ರೇಷನ್ ಸಂಪೂರ್ಣವಾಗಿ ಮಳೆ ನೀರಿನ ಪಾಲಾಗಿದೆ. ನಿನ್ನೆ ಬಹಳಷ್ಟು ಮಳೆ ಬಂದಿದ್ರಿ. ನಿನ್ನ ಮಧ್ಯಾಹ್ನ ಮತ್ತು ಸಾಯಂಕಾಲ ಮಳೆ ಬಂದಿದ್ರಿ. ಮಳೆ ಬಂದು ಅಷ್ಟು ನೀರೆಲ್ಲ ಒಳಗುಕ್ಕಿ ಪೂರ ನಮಗೆ ಪುಷ್ಟಿ, ಬೆಲ್ಲ ಮತ್ತು ಆಮೇಲೆ ಕಡಲೆಬೇಳೆ, ಅಕ್ಕಿನ ಪೂರ ತೊಯ್ದು ಹೋಗ್ಯವ್ರಿ. ನಿನ್ನ ಭಾಳಷ್ಟು ಮಳೆ ಬಂದಿದ್ರಿ. ಪೂರ ನೀರ ನೆಂದು ಇದು ಹಾಕ್ಯರಂಗಾಗ್ಯವ್ರಿ. ನಮ್ಮ ಆಫೀಸಿನ ಚಲೋನೇ ಹಾಕ್ಯಾರಿ ಸರ್. ಖರೆ ಮಳೆ ಬಂದು ಪೂರ ಎಲ್ಲೆಲ್ಲ ನೆಂದು ಹೋಗ್ಯವ್ರಿ ಸರ್. ಭಾಳ ಐತ್ರಿ ಸರ್. ಈಗ 4 ದಿವಸ ಮಳೆ ಬೀಳಕ್ಕೆ ಸರ್. 4 ದಿವಸ ಹಿಂಗೆ ಬೀಳತ್ತ ಸುಡ್ಲತ್ತಿದವ್ರಿ. ನಿನ್ನ ಭಾಳ ಬಂದ ನೋಡ್ರಿ ಪೂರ ಒಳಗೆ ಭಾಳಷ್ಟು ಮಳೆ ಬಂದದ್ರಿ. ನಿನ್ನ ಮಧ್ಯಾಹ್ನವೇ ಬಂದ್ರಿ, ಸಾಯಂಕಾಲವೇ ಬಂದ ಸರ್. ಪೂರ ನೀರು ಏನಂದ್ರೆ ಒಳಗೆ ನೀರು ಪೂರ ಒಳಗೆ ಬಂದವ್ರಿ, ಹೊರಗೆ ನೀರು. ಅಂಗನವಾಡಿ ಸರ್ ಹಿಂಗೆ ಸ್ವಲ್ಪ ಅದರಿ. ಆ ಕಡೆ ನೀರು ಆ ಕಡೆ ಸ್ವಲ್ಪ ಆಗ್ಯದ್ರಿ. ರೋಡ್ ಕಡೆ ಈ ಕಡೆ ತೆಗ್ದಾಗ್ಯದ್ರಿ. ಈ ಕಡೆ ಹಸು ನೀರು ಒಳಗೆ ಬಂದವ್ರಿ ಸರ್. ನೀವು 5 ಚೀಲ ಹಾಕಿರಿ ಸರ್. ಅಷ್ಟು ಎಲ್ಲ ಪೂರ ನೀರಾಗೆ ಮುಳುಗೋಗ್ಯವ್ರಿ ಎಲ್ಲ. ಬರಲ್ರಿ ಸರ್. ವಾಸನೆ ಅಕ್ಕಿ ಸರ್. ಅಕ್ಕಿ ಪೂರ ರೀ ಪೂರ ಖರಾಬ್ ಆಗ್ಯಾರಿ. ವಾಸನೆ ಹೊಂಟಾವ ಸರ್. ಅಕ್ಕಿ ಎಲ್ಲ ವಾಸನೆ ಹೊಂಟಾವ್ರಿ. ನಮ್ಮ ಆಫೀಸಿನ ಬರೋಬರಿನೇ ಹಾಕ್ಯಾರಿ, ಚಲೋನೇ ಹಾಕಿರ್ತಾರೆ. ಅಂದ್ರೆ ಇಲ್ಲಿಂದ ಮಳೆ ಬಿದ್ದೆ ಪೂರ ಹಾಳಾಗ್ಯವ್ರಿ. ಖಾಲಿ ಮಾಡಿವ್ರಿ ಸರ್. ಅಲ್ಲೆಲ್ಲ ನೀರು ತುಂಬಿಕ್ಕಿದಾರೆ. ನೀರೆಲ್ಲ ಒಳಗೆ ಪೂರ ತುಂಬಿರು. ಬಕೆಟ್ ತೆಗೆದು ಹೊರಗೆ ಹಾಕಿದೀವ್ರಿ. ಹಾಳಾಗ್ಯಾವ ಸರ್. ಹಾಳಾಗ್ಯವ್ರಿ ಪೂರ ಎಲ್ಲ ನೀರಿಗೆ ಪೂರ ನೆಂದು ಹೋಗ್ಯಾವ ನೋಡ್ರಿ. ಪೂರ ಹಸ ನೀರು ಒಳಗೇರಿ. ಅಂಗನವಾಡಿದಾಗೆ ನೀರು ಅಷ್ಟು ನೀರೆಲ್ಲ ಪ್ರತಿ ವರ್ಷ ಆಗಿಲ್ಲ ಸರ್. ಈ ವರ್ಷ ಇವತ್ತೇ ಆಗ್ಯಾರಿ. 2 ದಿವಸ ಮಳೆ ಬೀಳತ್ತು ನೋಡ್ರಿ. ಕರೆ ನಿನ್ ಬಿದ್ದಿದ್ದ ಮಳೆಗಾರ ಭಾಳ ಆಗ್ಯಾವ ನೋಡ್ರಿ. ಪೂರನೇ ಎಲ್ಲ ಪುಷ್ಟಿ ತೊಯ್ದಿದ್ದೇವ್ರಿ. ಪೂರ ಪ್ಯಾಕೆಟ್ ಅಲ್ಲಿ ತೊಯ್ದಿದ್ದೆ, ಚೀಲ ಎಲ್ಲ ತೊಯ್ದಿದ್ದೇವೆ. ನಮ್ದು 46 ತಿಂಗಳಿಗೆ 3 ವರ್ಷ 40-45 ಮಕ್ಕಳು ಪುಷ್ಟಿ ಹಾಕ್ತಾರೆ. ಶಾಲೆಗೇನ 18 ಒಂದು 20 ಮಕ್ಕಳು ತನ ನಾವು ಪುಷ್ಟಿ ಹಾಕ್ತಾರೆ. ಗರ್ಭಿಣಿ ಸರ್. ಗರ್ಭಿಣಿ ಒಂದು 11, ಬಾಣತಿ ಒಂದು 11. ಇಷ್ಟು ಜನದ ಪುಷ್ಟಿ ಹಾಕ್ತಾರೆ ರೇಷನ್. ಚೀಲದಾಗ 25 kg ಇರ್ತದೆ ಸರ್. ಈಗ 6-7 ಚೀಲ ಖರಾಬ್ ಆಗ್ಯಾವ್ರಿ. ಅದ್ರ ಅಕ್ಕಿ 2 ರೀ, ಪುಷ್ಟಿ 3 ಪ್ಯಾಕೆಟು ಆಯ್ತು. ಒಂದು ಗೋಧಿ ಉಪ್ಪಿಟ್ಟು ಅದು ಬಂದದ್ರಿ. ಅದೇ ಕೊಟ್ರಿ ದನಿಕೆ ಹಾಕ್ತಾರ್ರಿ. ತೊಗೊಂಬಲ್ರಿ ಸರ್. ಯಾರು ತೊಗೊಂಬಲ್ರಿ ಅಂತ ಹಾಳಾಗಿದೆ. ಯಾರು ತೊಗೋತಾರೆ.